हाय स्नेहितरे एल्लरिगू टापन सुपर अकाडेमी आत्मीय स्वागत सुस्वागत स्नेहितरे आरने तरगतियिंद हतने तरगतिय वीडियो सरणियल्ली इदु 32ने वीडियो इवत्तु नावु मळे ಈ ಮಳೆ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಇದು FDA ಮತ್ತು SDA ಎಕ್ಸಾಮ್ನಲ್ಲಿ ತುಂಬ ಉಪಯುಕ್ತವಾಗಿರ್ತಕ್ಕಂತಹ ವಿಡಿಯೋ. ಆದ್ದರಿಂದ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೊಸ ನೋಟಿಫಿಕೇಶನ್ಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ ಈ ವಿಡಿಯೋನ ಕೊನೆಯ ತನಕ ನೋಡಿ, ನಿಮಗೆ 100% ಉಪಯೋಗವಾಗುತ್ತದೆ. ಮಳೆ ವಾಯುಗೋಳದಲ್ಲಿ ಜಲಾಶಯವು ಘನೀಕರಣ ಹೊಂದಿ ಭೂಮಿಯ ಮೇಲೆ ಬೀಳುವ ನೀರಿನ ಹನಿಗಳನ್ನು ಮಳೆ ಎನ್ನುವರು. ವಾಯುಗೋಳದಲ್ಲಿ ಜಲಾಶಯವು ಘನೀಕರಣ ಹೊಂದಿ ಭೂಮಿಯ ಮೇಲೆ ಬೀಳುವ ನೀರಿನ ಹನಿಗಳನ್ನು ಮಳೆ ಎಂದು ಕರೆಯುತ್ತಾರೆ. ಮಳೆಯ ಪ್ರಮಾಣವನ್ನು ಅಂಗುಲಗಳಲ್ಲಿ ತಿಳಿಸುವರು. ಅಂಗುಲ ಈ ಮಳೆಯಲ್ಲಿ ಮೂರು ವಿಧಗಳು ಬರ್ತವೆ. ಪ್ರಮುಖವಾಗಿ ಮೂರು ವಿಧ: ಒಂದು ಪರಿಸರಣ ಮಳೆ, ಎರಡು ಪರ್ವತ ಮಳೆ, ಮೂರು ಆವರ್ತ ಮಳೆ. ಈಗ ನಾವು ಈ ಮೂರು ವಿಧಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೆಯದಾಗಿ ಪರಿಸರಣ ಮಳೆ. ವಾಯು ಮೇಲ್ಮುಖವಾಗಿ ಪ್ರಚಲನ ಪ್ರವಾಹಗಳ ರೂಪದಲ್ಲಿ ಮೇಲೇರುವುದರಿಂದ ಉಂಟಾಗುವ ಮಳೆಯನ್ನು ಪರಿಸರಣ ಮಳೆ ಎಂದು ಕರೆಯುತ್ತಾರೆ. ಈ ಪರಿಸರ ಮಳೆಯನ್ನು ಅಪರಾಹನ ಮಳೆ ಎಂದು ಕೂಡ ಕರೀತಾರೆ. ಇದರೊಂದಿಗೆ ಕೆಲವೊಮ್ಮೆ ಆಲಿಕಲ್ಲುಗಳು ಕೂಡ ಬೀಳುತ್ತವೆ. ಈ ಪರಿಸರ ಮಳೆಯ ಜೊತೆಗೆ ಆಲಿಕಲ್ಲುಗಳು ಬೀಳ್ತವೆ. ಎರಡನೆಯದಾಗಿ ಪರ್ವತ ಮಳೆ. ಇದನ್ನು ಆರೋಹಿ ಮಳೆ ಹಾಗೂ ಭೂಸ್ವರೂಪ ಮಳೆ ಎಂದು ಕೂಡ ಕರೆಯುತ್ತಾರೆ. ಯಾವ ಮಳೆಯನ್ನು ಆರೋಹಿ ಮಳೆ ಎಂದು ಕರೀತಾರೆಪ್ಪ ಅಂದರೆ ಅದು ಪರ್ವತ ಮಳೆ. ಎತ್ತರಕ್ಕೆ ಏರಿದಂತೆ ವಾಯು ತಂಪಾಗಿ ಅದರಲ್ಲಿರುವ ಜಲಾಶಯವು ಘನೀಕರಣ ಹೊಂದಿ ಮಳೆ ಬೀಳುವುದು. ಹೀಗೆ ಪರ್ವತಗಳಿಂದ ಉಂಟಾಗುವ ಮಳೆಯೇ ನಾವು ಪರ್ವತ ಮಳೆ ಎನ್ನುವರು. ಮೂರನೆಯ ವಿಧ ಆವರ್ತ ಮಳೆ. ಉಷ್ಣ ಮತ್ತು ಶಿಲಾವಾಯು ರಾಶಿಗಳ ನಡುವಿನ ವಲಯವನ್ನು ವಾಯುಮುಖ ಎನ್ನುವರು. ಉಷ್ಣ ಮತ್ತು ಶೀತವಾಯು ರಾಶಿಗಳ ನಡುವಿನ ವಲಯವನ್ನು ವಾಯುಮುಖ ಎನ್ನುವರು. ಇದರಿಂದ ಸಮತೀಸೋಷ್ಣ ವಲಯದ ಆವರ್ತ ಮಾರುತಗಳ ಮಳೆಯನ್ನು ವಾಯುಮುಖ ಮಳೆ ಎಂದು ಕರೆಯುತ್ತಾರೆ. ಇನ್ನು ಮಳೆಯ ಹಂಚಿಕೆ. ಪ್ರಪಂಚದಲ್ಲಿ ಅಧಿಕ ಮಳೆ ಪಡೆಯುವ ಬಹುಮುಖ್ಯವಾದ ಪ್ರದೇಶಗಳೆಂದರೆ ಸಮಭಾಜಕ ವೃತ್ತ ಪ್ರದೇಶ, ಉಪ ಉಷ್ಣವಲಯದ ಪೂರ್ವದ ಅಂಚಿನ ಭಾಗ, ಪಶ್ಚಿಮ ಅಂಚಿನಲ್ಲಿ 40 ಡಿಗ್ರಿ ಮತ್ತು 60 ಉತ್ತರ ಮತ್ತು ದಕ್ಷಿಣ ಅಕ್ಷಾಂಶಗಳ ಮಧ್ಯೆ ಇರತಕ್ಕಂತಹ ಪ್ರದೇಶಗಳು ಹಾಗೂ ವಿರಳವಾಗಿ ಮಳೆ ಪಡೆಯುವ ಪ್ರದೇಶಗಳಾಗಿವೆ. ಪ್ರಪಂಚದಲ್ಲಿ ಅಧಿಕ ಮಳೆ ಪಡೆಯುವ ಬಹುಮುಖ್ಯವಾದ ಪ್ರದೇಶಗಳೆಂದರೆ ಸಮಭಾಜಕ ವೃತ್ತದ ಪ್ರದೇಶ, ಉಪ ಉಷ್ಣವಲಯದ ಪ್ರದೇಶ, ಪೂರ್ವ ಭಾಗದ ಅಂಚಿನ ಭಾಗ, ಪಶ್ಚಿಮ ಅಂಚಿನ 40 ಡಿಗ್ರಿ ಮತ್ತು 60 ಡಿಗ್ರಿ ಉತ್ತರ ಮತ್ತು ದಕ್ಷಿಣ ಅಕ್ಷಾಂಶಗಳ ಮಧ್ಯೆ ಇರತಕ್ಕಂತಹ ಪ್ರದೇಶ. ಇವು ವಿರಳವಾಗಿ ಮಳೆಯನ್ನು ಪಡಿತಕ್ಕಂತಹ ಪ್ರಮುಖವಾಗಿ ಪ್ರದೇಶಗಳಾಗಿವೆ. ಸ್ವಲ್ಪ ನಿಮಗೆ ತಿಳಿದಿರಲಿ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ, ನೋಡೋಣ ಬನ್ನಿ. ಪ್ರಪಂಚದಲ್ಲಿ ಅತ್ಯಂತ ತೇವಯುತ ಪ್ರದೇಶ ಭಾರತದ ಮೇಘಾಲಯ ರಾಜ್ಯದ ಮೌನ್ಸಿನ್ರಾಮ್. ಇದು ಅತ್ಯಂತ ತೇವಯುತ ಪ್ರದೇಶವಾಗಿದೆ. ಅದೇ ರೀತಿ ಕರ್ನಾಟಕದ ಆಗುಂಬೆಯನ್ನು ದಕ್ಷಿಣ ಭಾರತದ ಮೌನ್ಸಿನ್ರಾಮ್ ಎನ್ನುವರು. ಆಗುಂಬೆ ನಮ್ಮ ಕರ್ನಾಟಕದ ಆಗುಂಬೆಯಲ್ಲಿ ಅತಿ ಹೆಚ್ಚು ಮಳೆ ಪಡ್ತಕ್ಕಂತಹ ಸ್ಥಳವಾಗಿದೆ ಪ್ರಪಂಚದಲ್ಲಿ ಮೇಘಾಲಯದ ಮೌನ್ಸಿನ್ರಾಮ್. ಭಾರತದ ರಾಜಸ್ಥಾನದಲ್ಲಿ ರೋಯ್ಲಿ, ಇದು ಅತಿ ಕಡಿಮೆ ಮಳೆ ಪಡಿತಕ್ಕಂತಹ ಸ್ಥಳವಾಗಿದೆ. ಇದು ವರ್ಷದಲ್ಲಿ ಕೇವಲ 8 ಸೆಂಟಿಮೀಟರ್ ಮಾತ್ರ ಮಳೆ ಪಡೆಯುತ್ತದೆ. ರಾಜಸ್ಥಾನದ ರೋಯ್ಲಿ ಪ್ರದೇಶ ವರ್ಷದಲ್ಲಿ ಕೇವಲ 8 ಸೆಂಟಿಮೀಟರ್ ಮಳೆಯನ್ನು ಪಡಿತಕ್ಕಂತಹ ಸ್ಥಳವಾಗಿದೆ. ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿಯ ಕರ್ನಾಟಕದ ಅತ್ಯಂತ ಒಣ ಪ್ರದೇಶವಾಗಿದೆ. ಭೂಮಿಯ ಮೇಲೆ ಕಳೆದ 200 ವರ್ಷಗಳಿಂದ ಮಳೆ ಬಾರದಿರತಕ್ಕಂತಹ ಪ್ರದೇಶ ಯಾವುದಪ್ಪ ಅಂದ್ರೆ
ಚಿಲಿ ದೇಶದ ಅಟಕಾಮ ಮರುಭೂಮಿ ವಾಯುಗುಣ ಅಧ್ಯಯನ ಮಾಡುವುದನ್ನು ಮೆಂಟ್ರೋಲಜಿ ಅಂತ ಹೇಳಿ ಕರೀತಾರೆ ಅದೇ ರೀತಿ ವಾಯುಗುಣ ಹವಾಮಾನ ಅಧ್ಯಯನ ಮಾಡುವುದನ್ನು ಮೆಂಟ್ರೋಲಜಿ ವಾಯುಗುಣ ಅಧ್ಯಯನ ಮಾಡುವುದನ್ನು ಕೆಮಿಟೋಲಜಿ ಎನ್ನುವರು ಓಕೆ ಸ್ನೇಹಿತರೆ ಧನ್ಯವಾದಗಳು